ಶ್ರೀ ಗುರುಭ್ಯೋ ನಮಃ ಶ್ರೀಮತಿ ರಾಮಾನುಜಾಯ ನಮಃ. ಪ್ರಾತಃಕಾಲದ ನಮನಗಳು ತಮ್ಮೆಲ್ಲರಿಗೂ ಸಹ. ವಿಶೇಷವಾದಂತಹ ಸಂಚಿಕೆಗಳು ದಿನ ಭವಿಷ್ಯಗಳಲ್ಲಿ ಒಂದಲ್ಲ ಒಂದು ಮಾಹಿತಿಗಳು ನಿಮಗೆ ನಾವು ಕೊಡ್ತಾ ಇರ್ತೇವೆ. ಇದರಲ್ಲಿ ನಿಮಗೆ ತುಂಬ ಜನ ಇದರಲ್ಲಿ ನಮ್ಮ ಜೊತೆ ವಿನಿಮಯವನ್ನು ಮಾಡ್ಕೊಳ್ತೀರಿ, ತುಂಬ ಜನ ನಿಮ್ಮ ಅಮೂಲ್ಯವಾದಂತಹ ಸಮಯಗಳನ್ನು ನಮಗೆ ಕೊಡ್ತೀರಿ. ಜೊತೆಯಲ್ಲಿ ನಿಮ್ಮ ಗ್ರಹಗತಿಗಳ ಏನೇನು ಅನುಕೂಲತೆಗಳು ಇದೆಲ್ಲವೂ ಸಹ ನಿಮಗೆ ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಪ್ರತಿನಿತ್ಯವೂ ಸಹ ಮಾಡ್ತಾ ಇರ್ತೇನೆ ಅಂತ ಹೇಳ್ತಾ, ನೋಡಿ, ಈ ದಿನ ಭಾನುವಾರ, ಚತುರ್ಥಿಯ ದಿನ. ಈ ಭಾನುವಾರ ಮುಗಿದ್ರೆ ನಾಳೆ ಸೋಮವಾರ ಅಮಾವಾಸ್ಯೆ ಬರುತ್ತೆ, ಅನಂತರದಲ್ಲಿ ಹೊಸ ವರ್ಷದ ಆರಂಭ. ಈ ಭಾನುವಾರ ಬಂದಾಗ ಎಲ್ಲರಿಗೂ ಸಹ ವಿಶ್ರಾಂತಿ ದಿನ. ಈ ದಿನ ಮೇಷರಾಶಿಯವರಿಗೂ ಸಹ ವಿಶ್ರಾಂತಿ ದಿನ. ವ್ಯವಹಾರದಲ್ಲಿ ತುಂಬ ಆಲೋಚನೆಗಳನ್ನು ಮಾಡಿದ್ದೀರಿ. ಈ ವರ್ಷದಲ್ಲಿ ಒಂದು ನಿವೇಶನವನ್ನಂತೂ ತಗೊಳ್ತೀರಿ ಅಥವಾ ಕಟ್ಟುತ್ತೀರಿ. ನಿಮ್ಮ ಬಿಸ್ನೆಸ್ಸು ದೊಡ್ಡ ಮಟ್ಟದ ಲಾಭ ಸಿಗ್ತಾ ಇದೆ, ನಿಮ್ಮ ಆಲೋಚನೆಗಳು ದೊಡ್ಡ ಮಟ್ಟದಲ್ಲಿದೆ. ಅದರಿಂದ ನಿಮಗೆ ಒಂದು ರೀತಿಯಾದ ಸಂಭ್ರಮ, ಒಂದು ರೀತಿಯಾದಂತಹ ತೃಪ್ತಿಕರ ಇದೆಲ್ಲವೂ ಸಹ ನಿಮ್ಮನ್ನು ತುಂಬ ಚೆನ್ನಾಗಿದೆ ನಿಮ್ಮ ಕುಟುಂಬದಲ್ಲಿ. ನಂತರದಲ್ಲಿ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಆ ಸುಬ್ರಹ್ಮಣ್ಯ ಸ್ವಾಮಿ ಪ್ರಾರ್ಥನೆಗಳು, ನಿಮಗೆ ಜನ್ಮರಾಶಿನಲ್ಲಿ ನಿಮಗೆ ಉತ್ತಮವಾದಂತಹ ಗಳಿಕೆ ಸಿಗುವಂತಹ ವಾತಾವರಣಗಳು ತುಂಬ ಚೆನ್ನಾಗಿದೆ. ಅದಕ್ಕೆ ರಾಯರ ಪ್ರಾರ್ಥನೆ ಮಾಡಿಕೊಂಡ್ರೆ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ಇನ್ನೂ ದೊಡ್ಡ ಮಟ್ಟದ ಲಾಭವನ್ನು ಖಂಡಿತವಾಗಿ ನೀವು ನೋಡ್ತೀರಿ. ವೃಷಭ ರಾಶಿಯವರಿಗೆ ಸ್ವಲ್ಪ ಕಿರಿಕಿರಿ ಆಗುತ್ತೆ, ಹಣಕಾಸಿನ ವಿಚಾರ ಬಂದಾಗ ಕಿರಿಕಿರಿ ಆಗುತ್ತೆ. ಕುಟುಂಬದಲ್ಲಿ ಗಲಾಟೆಗಳಾಗುವಂಥದ್ದೇ ಹಣಕಾಸಿನ ವಿಚಾರಕ್ಕಾಗಿ, ಕೆಲಸ ಮಾಡುವಂತಹ ಜಾಗದಲ್ಲಿ ನಿಮಗೆ ಮನಸ್ತಾಪಗಳು ಬರುವಂಥದ್ದೇ ಹಣಕಾಸಿನ ವಿಚಾರಕ್ಕಾಗಿ. ಸ್ವಲ್ಪ ಗೊಂದಲಮಯ, ಯಾವುದೇ ಬಿಟ್ಟರೂ ಸಹ ಭಾಳ ಕ್ಲಾರಿಟಿಯಾಗಿ ವ್ಯವಹಾರವನ್ನು ಮಾಡಬೇಕು ನೀವು. ಯಾವುದೋ ಒಂದು ಸುಮ್ಮನೆ ಊಹಾಪೋಹಗಳಲ್ಲಿಯೋ ಮಾತಿನ ನಂಬಿಕೆಗಳಲ್ಲಿಯೋ ವ್ಯವಹಾರವನ್ನು ಮಾಡಿದಾಗ ವ್ಯವಹಾರ ದ್ರೋಹ, ಮಿತ್ರದ್ರೋಹ, ಮಿತ್ರದಲ್ಲಿ ಗಲಾಟೆ, ಮತ್ತು ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು, ಸ್ವಲ್ಪ ಗೊಂದಲಗಳು ಇವೆಲ್ಲವೂ ಸಹ ಹಣಕಾಸಿನ ವಿಚಾರಕ್ಕಾಗಿಯೇ ಬರ್ತಾ ಇರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಸ್ವಲ್ಪ ಲಕ್ಷ್ಮಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಅಷ್ಟಲಕ್ಷ್ಮಿ ವಂಶದ ಶ್ಲೋಕಗಳು ಬಂದರೆ ಅದನ್ನು ನೀವು ಹೇಳ್ಕೊಳ್ಳಿ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಶಂಕುಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ, ಈ ಶ್ಲೋಕಗಳನ್ನು ಯಾವಾಗಲೂ ಸಹ ಹೇಳುವುದನ್ನು ಅಭ್ಯಾಸ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ವೃಷಭ ರಾಶಿವರಿಗೆ. ಮಿಥುನ ರಾಶಿಯವರಿಗೆ ಅನುಕೂಲಕರ, ಯಾವ ರೀತಿ ಅಂದರೆ ಗುರುವಿನ ಉತ್ತಮ ಸ್ಥಾನ ನಿಮಗೆ ಬಹಳ ಅನುಕೂಲಗಳನ್ನು ಮಾಡಿಕೊಡುತ್ತೆ. ಶನಿಯ ಫಲಗಳು ನಿಮಗೆ ತುಂಬ ರಕ್ಷಣೆಯನ್ನು ಮಾಡುತ್ತೆ. ನಿಮ್ಮ ಪ್ರಯತ್ನವೆಲ್ಲವೂ ಸಹ ಸಫಲತೆಯನ್ನು ಕಾಣುತ್ತೆ. ನೀವು ಮಾಡುವಂಥ ಪ್ರಯತ್ನದಲ್ಲಿ ಉತ್ತಮವಾದಂತಹ ಲಾಭ ಗಳಿಕೆ ಇರುತ್ತೆ. ಹಣಕಾಸಿನ ಹೂಡಿಕೆ, ಹಣಕಾಸಿನ ಅನುಕೂಲತೆಗಳು ತುಂಬ ದೊಡ್ಡ ಮಟ್ಟದ ನಿಮಗೆ ಅನುಕೂಲತೆಗಳನ್ನು ಮಾಡಿಕೊಡುತ್ತೆ. ನಿಮ್ಮ ಪ್ರಯತ್ನದಲ್ಲಿ ಅತ್ಯಂತ ಸಫಲತೆ, ಧಾರ್ಮಿಕ ವಿಚಾರದಲ್ಲಿ ಆಸಕ್ತಿ, ಧರ್ಮ ನಿಷ್ಠೆ, ನ್ಯಾಯಗಳಲ್ಲಿ ತುಂಬ ನಂಬಿಕೆ ಇವೆಲ್ಲವೂ ಸಹ ನಿಮಗಿರುತ್ತೆ. ತುಂಬ ಅನುಕೂಲತೆಗಳನ್ನು ನೋಡುವಂತಹ ಶುಭ ದಿನ ಮಿಥುನ ರಾಶಿಯವರಿಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಕೋಪವು ಶಮನವಾಗಿದ್ದರೂ ಸಹ ಮಾಡುವಂಥ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆಗಳು, ಬಹಳ ನಿಂತು ನಿಂತು ಕೆಲಸಗಳಾಗುವಂಥದ್ದು, ಶುಭ ಕಾರ್ಯಗಳಲ್ಲೂ ಸಹ ನಿಂತು ನಿಂತು ನಿಧಾನವಾಗಿ ಆಗುವಂಥದ್ದು, ಜೊತೆಯಲ್ಲಿ ಸ್ವಲ್ಪ ಆರೋಗ್ಯವೂ ಸಹ ದೇಹಕ್ಕೆ ಸಂಬಂಧಪಟ್ಟಂತಹ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಮಾಡುವಂಥದ್ದು, ಜೊತೆಯಲ್ಲಿ ಇನ್ನೂ ಏನೋ ಆಗಬೇಕಾಗಿತ್ತು ಆಗ್ತಿಲ್ಲವಂತಹ ಆತುರತೆ ನಿಮ್ಮನ್ನು ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಸ್ವಲ್ಪ ಶಿವನಿಗೆ ಬಿಲ್ವಾರ್ಚನೆಯನ್ನು, ತುಳಸಿ ಅರ್ಚನೆಯನ್ನು ಮಾಡಿಸೋದ್ರಿಂದ ನಿಮಗೆ ಅನುಕೂಲಕರವಾಗುತ್ತೆ. ನಂತರದಲ್ಲಿ ಸಿಂಹರಾಶಿಯವರಿಗೆ, ಸಿಂಹರಾಶಿಯವರಿಗೂ ಸಹ ಅನುಕೂಲಕರ. ಶನಿ ಮತ್ತು ಶುಕ್ರನ ದೃಷ್ಟಿ ಎಂಟನೇ ಮನೆಯಿಂದ ಇರುತ್ತೆ. ಎಂಟನೇ ಮನೆಯಲ್ಲಿ ನಾಲ್ಕು ಗ್ರಹಗಳಿರುತ್ತೆ, ಶನಿ ಮತ್ತು ಶುಕ್ರ ಮತ್ತು ರಾಹು, ಚಂದ್ರ ಮತ್ತು ರವಿ, ಇಷ್ಟು ಗ್ರಹಗಳಿರುತ್ತೆ. ಶತ್ರುಗ್ರಹಗಳು ಯಾರು ಅಂತಂದರೆ ಅಲ್ಲಿ ನಿಮಗೆ ಶುಕ್ರ ರಾಹು ಮತ್ತು ರವಿ ಆಗ್ತಾರೆ. ರಾಹು ರವಿ ಸೇರಿಕೊಂಡಾಗ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ಜೊತೆ ಶುಕ್ರನು ಸೇರಿಕೊಳ್ಳೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಹವಗಡಗಳಾಗುವಂಥ ಸನ್ನಿವೇಶಗಳು, ಅಪಘಾತಗಳಾಗುವಂಥ ಸನ್ನಿವೇಶಗಳು, ಆತುರದ ನಿರ್ಧಾರಗಳು, ಕೋಪದಿಂದ ಬುದ್ಧಿಯನ್ನು ಕೊಟ್ಟು ಏನೇನೋ ಸಣ್ಣ ಪುಟ್ಟ ಹವಗಡಗಳಾಗುವಂಥ
ಸನ್ನಿವೇಶಗಳು, ಅದನ್ನು ಸ್ವಲ್ಪ ನೀವು ಜಾಗರೂಕತೆಯಿಂದ ನೋಡ್ಕೊಳ್ಬೇಕಾಗ್ತದೆ. ಇಲ್ಲ ಸಣ್ಣ ಪುಟ್ಟ ಗೊಂದಲಗಳಿಂದ ದೊಡ್ಡ ಮಟ್ಟದ ನಷ್ಟಗಳನ್ನು ನೋಡುವಂಥದ್ದು ನಿಮಗಿದ್ದುಬಿಡುತ್ತೆ. ನಂತರದಲ್ಲಿ ಕನ್ಯಾರಾಶಿಯವರಿಗೆ, ಕನ್ಯಾರಾಶಿಯವರಿಗೆ ಜನ್ಮದಲ್ಲಿ ನಿಮಗೆ ಶನಿ, ಜನ್ಮದಲ್ಲಿಯೇ ನಿಮಗೆ ಕೇತು ಇರ್ತಾನೆ, ಜೊತೆಯಲ್ಲಿ ನಿಮಗೆ ಅಲ್ಲಿಂದ ನಿಮಗೆ 6ನೇ ಮನೆಯಲ್ಲಿ ಶನಿ, 7ನೇ ಮನೆಯಲ್ಲಿ ಶುಕ್ರ, ಮತ್ತು ಚಂದ್ರ ರಾಹು, ಮತ್ತು 8ನೇ ಮನೆಯಲ್ಲಿ ಗುರು ಬರ್ತಾನೆ. 8ನೇ ಮನೆ ಗುರು ಬರೋದ್ರಿಂದ ಗುರುಬಲ ನಿಮಗೆ ಸಿಗುವುದಿಲ್ಲ, ಬುದ್ಧಿ ಚಂಚಲವಾಗುತ್ತೆ, ಮಾಡುವಂಥ ಕೆಲಸದಲ್ಲಿ ವಿಳಂಬಗಳಾಗುತ್ತೆ, ಕೋಪದ ವಾತಾವರಣವು ಜಾಸ್ತಿ ಆಗುತ್ತೆ, ಶತ್ರುಬಾಧೆಗಳು ಜಾಸ್ತಿ ಆಗುತ್ತೆ, ಕುಟುಂಬದಲ್ಲಿ ನೆಂಟರಿಷ್ಟರಲ್ಲೂ ಸಹ ಅವಮಾನದಿಂದ ಮಾತನಾಡ್ತಾರೆ, ಅವಮಾನ ಮಾಡಿಕೊಳ್ಳೋದು, ಅವಮಾನವನ್ನು ಅನುಭವಿಸುವಂತಹ ವಾತಾವರಣಗಳು, ತಪ್ಪು ಮಾಡದಲ್ಲೇ ಇದ್ದರೂ ತಪ್ಪಿನ ಸ್ಥಾನದಲ್ಲಿ ನಿಂತ್ಕೊಳ್ಳುವಂತಹ ವಾತಾವರಣಗಳಿರುತ್ತೆ. ಸ್ವಲ್ಪ ಜಾಗರೂಕತೆ, ಸ್ವಲ್ಪ ತಾಳ್ಮೆಯನ್ನು ಇಟ್ಕೊಳ್ಳಿ, ಸ್ವಲ್ಪ ರಾಯರ ಪ್ರಾರ್ಥನೆ ಮಾಡಿಕೊಳ್ಳಿ, ಜೊತೆಯಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಹೋಗೋದನ್ನಂತೂ ನೀವು ಮರೆಯೋಕೆ ಹೋಗಬಾರ್ದು. ಮತ್ತು ತುಲಾರಾಶಿಯವರಿಗೆ, ತುಲಾರಾಶಿಯವರಿಗೂ ಸಹ ಪಂಚಮದಲ್ಲಿ ಶನಿ, ಷಷ್ಠಮದಲ್ಲಿ ಪಂಚಮದಲ್ಲಿ ಬಂದಾಗ 6ನೇ ಮನೆಯಲ್ಲಿ ಶುಕ್ರ, ಮತ್ತು 7ನೇ ಮನೆಯಲ್ಲಿ ಗುರು ಬರ್ತಾರೆ. 7ನೇ ಮನೆ ಗುರುವಿನ ದೃಷ್ಟಿ ನೇರವಾಗಿ ತುಲಾರಾಶಿಯವರಿಗಿರುತ್ತೆ. ವ್ಯಯಸ್ಥಾನದಲ್ಲಿ ನಿಮಗಿರುವಂಥದ್ದು ಶುಕ್ರಗ್ರಹ, ಹಣಕಾಸಿನ ವ್ಯಯ, ಬುದ್ಧಿ, ನಿಮಗೆ ಪಾರ್ಟ್ನರ್ಶಿಪ್ಪಲ್ಲಿ ಮಾಡುವಂಥ ಕೆಲಸದಲ್ಲಿ ಗೊಂದಲಗಳು, ಗಲಾಟೆಗಳು, ಮನಸ್ತಾಪಗಳು, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ತಂದೆಯಿಂದ ಕಲಹಗಳಾಗುವಂಥದ್ದು, ಸ್ವಲ್ಪ ಬೇಸರದ ವಾತಾವರಣ, ಸಣ್ಣ ಪುಟ್ಟ ಸುಮ್ಮನೆ ಇದ್ದರೂ ಸಹ ಸಮಸ್ಯೆ ಅನ್ನುವಂಥದ್ದು ನಿಮ್ಮನ್ನು ಬೆನ್ನಟ್ಟಿ ಬರುವಂತಹ ವಾತಾವರಣಗಳಿರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಅದು ಬಿಟ್ಟರೆ ರುಚಿಕರವಾದಂಥ ಭೋಜನ ಅಂತೂ ಖಂಡಿತವಾಗಿ ನಿಮಗೆ ಇದನ್ನು ಸಿಗುತ್ತೆ. ವೃಶ್ಚಿಕ ರಾಶಿವರೆಗೂ ಸಹ ಅಹಂ ಜಾಸ್ತಿ ಬರ್ತಾ ಇದೆ. ತುಂಬ ಬಹಳ ಕೇರ್ಲೆಸ್ ಆಗಿರ್ತೀರಿ, ಬಹಳ ಅಜಾಗರೂಕತೆಯಿಂದ ವರ್ತನೆಯನ್ನು ಮಾಡ್ತೀರಿ, ಅತ್ಯಂತ ಹಾಗೆ ಬಿಡ್ತು ಹಾಗೇ ಹೋಗುತ್ತೆ ಎನ್ನುವಂತಹ ಸ್ವಲ್ಪ ಅಹಂಕಾರ, ಸ್ವಲ್ಪ ನಾನತ್ವ ಇದೆಲ್ಲವೂ ಸಹ ಬೆಳೆಸ್ಕೊಂಡು ಆಗುವಂಥ ಕೆಲಸದಲ್ಲಿ ಹಿನ್ನಡೆ ಮತ್ತು ಅಡೆತಡೆಗಳಾಗುವಂಥ ಸನ್ನಿವೇಶಗಳನ್ನು ನೀವು ಬೆಳೆಸ್ಕೊಳ್ತಿದ್ದೀರಿ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ಸುಬ್ರಹ್ಮಣ್ಯ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನೆದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಭೂಮಿ ಖರೀದಿ ಮಾಡುವಂತಹ ಯೋಗ ನಿಮಗಿದೆ, ಮನೆಯನ್ನು ಕಟ್ಟುವಂಥ ಯೋಗ ನಿಮಗಿದೆ, ವಾಹನವನ್ನು ಖರೀದಿ ಮಾಡುವಂತಹ ಯೋಗ ನಿಮ್ಮದಾಗಿದೆ. ಆದರೆ ಅಹಂಕಾರ, ಅತಿ ಆತುರ, ಇದರಿಂದ ನಿಮಗೆ ಎಷ್ಟೋ ಅವಮಾನಗಳನ್ನು, ಬೇಸರಗಳನ್ನು, ಕಲಹಗಳನ್ನು ಮಾಡ್ಕೊಳ್ತೀರಿ. ಅದು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ನಂತರದಲ್ಲಿ ಧನುಸ್ರಾಶಿಯವರಿಗೆ ಆರೋಗ್ಯದಲ್ಲಿ ಚೇತರಿಕೆ ಆಗುವುದಲ್ಲದೆ ವ್ಯವಹಾರದಲ್ಲಿ ಪ್ರಗತಿ ನಿಮಗೆ ಸಿಗ್ತಾ ಇದೆ. ಏನನ್ನು ಮಾಡೋಕ್ಕೂ ಸಹ ನಿಮಗೆ ತುಂಬ ಲಾಭದಾಯಕವಾಗುತ್ತೆ, ನೀವು ಪ್ರಯತ್ನದಲ್ಲಿ ಸಫಲತೆಯನ್ನು ಕಾಣ್ತಿರ್ತೀರಿ, ನಿಮ್ಮ ಬುದ್ಧಿ ಚಾತುರ್ಯ ತುಂಬ ಚೆನ್ನಾಗಿದೆ. 10 ಜನ ಯೋಚನೆ ಮಾಡುವುದನ್ನು ನೀವೊಬ್ಬರೇ ಯೋಚನೆ ಮಾಡ್ತಿರ್ತೀರಿ, 10 ಕಡೆ ಆಗುವಂಥ ವ್ಯವಹಾರಗಳನ್ನು ನೀವೊಬ್ಬರೇ ಮೇಂಟೈನ್ ಮಾಡ್ತಿರ್ತೀರಿ. ಇಂತಹ ಬಹಳ ಬುದ್ಧಿಶಾಲಿಗಳಾಗಿರುವಂತಹ ರಾಶಿಯವರು ಧನುಸ್ರಾಶಿಯವರು. ಧನುಸ್ರಾಶಿಯವರಿಗೆ ರುಚಿಕರವಾದಂತಹ ಭೋಜನ, ಪ್ರಿಯವಾಗಿರುವಂಥ ಸ್ಥಳಗಳಿಗೆ ಭೇಟಿ, ಅತ್ಯಂತ ಲಾಭದಾಯಕವಾದಂಥ ವ್ಯವಹಾರದಲ್ಲಿ ಕೈಹಾಕುವಂತಹ ವಾತಾವರಣ ನಿಮ್ಮದಿದೆ. ನಂತರದಲ್ಲಿ ಮಕರ ರಾಶಿಯವರಿಗೆ, ಮಕರ ರಾಶಿಯವರಿಗೂ ಸಹ ಎಷ್ಟೋ ಅಪವಾದಗಳು ನಿಮಗೆ ಬಿಡುಗಡೆ ಆಯಿತು, ಎಷ್ಟೋ ಸಂಕಷ್ಟಗಳಿಂದ ಬಿಡುಗಡೆಗೊಂಡ್ರಿ, ನಿಮಗೆ ಎಷ್ಟೋ ಶತ್ರುಗಳು ಮಿತ್ರರಾದರು, ನೀವು ಮಾಡುವಂತಹ ಎಷ್ಟೋ ಕೆಲಸ ಕೈಂಕರ್ಯಗಳಲ್ಲಿ ಅಡೆತಡೆಗಳಿದ್ದೆಲ್ಲವೂ ಸಹ ಸರಿಪಡಿಸ್ಕೊಂಡು ಭಾಳ ಅನುಕೂಲಕರಗಳನ್ನು ಮಾಡಿಕೊಂಡಿರ್ತೀರಿ. ಇದೆಲ್ಲವೂ ಸಹ ಇದರ ಅಸೂಯೆ ಪಡುವಂಥವ್ರು ನಿಮಗೆ ಜಾಸ್ತಿ ಇರ್ತಾರೆ, ಶತ್ರುಬಾಧೆಗಳು ನಿಮ್ಮನ್ನು ಕಾಣಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ, ಹಣಕಾಸು ತುಂಬ ನಷ್ಟವಾಗುತ್ತೆ, ಅತಿಯಾದಂಥ ನಂಬಿಕೆ ಇರುವಂಥವರಿಂದ ಮೋಸ ಆಗುವಂಥ ಸನ್ನಿವೇಶಗಳು ಮಕರ ರಾಶಿಯವರಿಗಿದೆ. ಜಾಗ್ರತೆ, ಹನುಮಂತನ ಪ್ರಾರ್ಥನೆ ಮಾಡಿಕೊಳ್ಳಿ, ಇನ್ನೂ ಅನುಕೂಲಕರವಾಗುತ್ತೆ. ಕುಂಭರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಾಗುತ್ತೆ, ಸ್ವಲ್ಪ ಅಜಾಗರೂಕತೆ, ಅಪನಂಬಿಕೆ, ಮತ್ತು ಬಹಳ ಕೇರ್ಲೆಸ್ಸು, ಇದೆಲ್ಲದಿಂದ ನಿಮಗೇನಾಗುತ್ತೆ ಅಂದರೆ ಆರೋಗ್ಯದಲ್ಲಿ ವ್ಯತ್ಯಾಸ, ಅಡ್ಮಿಂಟ್ ಆಗುವಂಥದ್ದು, ಟ್ರೀಟ್ಮೆಂಟ್ ತೆಗೆದುಕೊಳ್ಳುವಂಥದ್ದು, ನೆಗಡಿ, ಕೆಮ್ಮು, ಶೀತಗಳಿಂದ, ಉಷ್ಣಗಳಿಂದ ನೀವು ಬಾಧನೆ ಪಡುವಂಥ ವಾತಾವರಣಗಳು, ಸಣ್ಣ ಸಣ್ಣ ವಿಚಾರಗಳಿಗೆ ಘರ್ಷಣೆ, ಗಲಾಟೆಗಳನ್ನು ಮಾಡುವಂಥದ್ದು, ಮನಸ್ತಾಪಗಳನ್ನು ಮಾಡುವಂಥದ್ದು, ಇದೆಲ್ಲವೂ ಸಹ ಇರುತ್ತೆ. ಕುಟುಂಬದಲ್ಲಿ ಸಣ್ಣ ಕಲಹಗಳಾಗುವಂಥ ಸನ್ನಿವೇಶಗಳಿರುತ್ತೆ, ಸ್ವಲ್ಪ ಜಾಗರೂಕತೆಯನ್ನು ವಹಿಸಿ. ಅನಂತರದಲ್ಲಿ ಮೀನರಾಶಿಯವರಿಗೆ, ಮೀನರಾಶಿಯವರಿಗೆ ಹಣಕಾಸಿನ ಅನುಕೂಲಕರವಾಗಿದ್ದರೂ ಸಹ ನಿಮ್ಮ ಬಂಧುಗಳಿಂದ ನಿಮಗೆ ಸಮಸ್ಯೆ ಆಗುತ್ತೆ, ಬಾಂಧವರಿಂದ ನಿಮ್ಮ ಸಮಸ್ಯೆ ಆಗುತ್ತೆ, ಮನಸ್ಸಿಗೆ ನೋವಾಗುವಂಥ ವಿಚಾರಗಳನ್ನು ಮಾತನಾಡ್ತಾರೆ, ಮನಸ್ಸಿಗೆ ನೋಗುವ
ಅನುಕೂಲವಾಗುವಂತಹ ವಾತಾವರಣಗಳನ್ನು ಸೃಷ್ಟಿಯನ್ನು ಮಾಡ್ತಾರೆ. ಜಾಗರೂಕತೆ ವರಿಸಿ ನಿಮ್ಮನ್ನು ಭಂಗವನ್ನು ಮಾಡಬೇಕು, ನಿಮಗೆ ಅವಮಾನಗಳನ್ನು ಮಾಡಬೇಕು ಅಂತ ಕಾಯ್ತಿರುವಂಥ ವ್ಯಕ್ತಿಗಳು. 10 ಜನ ಇರಬೇಕಾದ್ರೆ ನಿಮ್ಮನ್ನು ಏಕವಚನದಲ್ಲಿ ಮಾತನಾಡಿಸ್ತಿರ್ತಾರೆ, 10 ಜನ ಇರಬೇಕಾದ್ರೆ ನಿಮಗೆ ಅವಮಾನ ರೀತಿಯಲ್ಲಿ ವರ್ತನೆಯನ್ನು ಮಾಡುವಂಥ ಜನಗಳು ಸಿಗ್ತಾರೆ. ಜಾಗರೂಕತೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ಹಣಕಾಸು ಹಂಗೆ ದುಂದು ವೆಚ್ಚವಾಗುತ್ತೆ. ಈ ಟೈಮಲ್ಲಿ ಏನಾದರೂ ನೀವು ಯಾವುದಾದ್ರೂ ಅಡ್ವಾನ್ಸ್ ತೆಗೆದು ಕೊಡೋದು, ಯಾವುದಾದ್ರೂ ಖರೀದಿ ಮಾಡುವಂಥದ್ದು, ಇನ್ವೆಸ್ಟ್ ಮಾಡೋಕೆ ಹೋದರೆ ನಿಮಗೆ ಅದನ್ನು ನಷ್ಟ ಮಾಡುತ್ತೆ. ಜಾಗೃತಿಯಿಂದ ಹಿರಿ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ಈ ದಿನ. ಈ ದಿನ ಮುಗಿದ್ರೆ ನಾಳೆಯ ದಿನ ಸೋಮವಾರ 8ನೇ ತಾರೀಕು ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆ ಇರೋದ್ರಿಂದ, ಯುಗಾದಿ ಅಮಾವಾಸ್ಯೆ ಇರೋದ್ರಿಂದ ಈ ವರ್ಷದ ಕೊನೆಯ ದಿನ ಮತ್ತು ರಾಘವೇಂದ್ರ ಸ್ವಾಮಿಯವರ ಆರಾಧನೆ ಮತ್ತು ಅವರ ದಿವ್ಯ ದರ್ಶನ ಆಗುತ್ತೆ. ಯಾರಾದರೂ ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದರೆ ಮುಂಚಿತವಾಗಿ ಹೋಗಿದ್ದು ಅವರ ದರ್ಶನ ಮಾಡ್ಕೊಂಡು ಬನ್ನಿ. ಅಮಾವಾಸ್ಯೆ ವರ್ಷದ ಎಂಡು ಮತ್ತು ವರ್ಷದ ಆರಂಭಗಳು ಇವೆರಡೂ ಸಹ ನಿಮಗೆ ರಾಯರ ಅನುಗ್ರಹ ಅಂತೂ ಖಂಡಿತವಾಗಿ ಸಿಗುತ್ತೆ ಅಂತ ಹೇಳ್ತಾ ನಾಳೆ ಭೇಟಿ ಮಾಡೋಣ. ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡೋಣ. ನಮಸ್ಕಾರ.